ಚಿರಂಜೀವಿ ಸರ್ಜಾ ಒಂದು ಸಾವಿನ ಸುದ್ದಿಯನ್ನು ಕೇಳಿ ತುಂಬ ಜನ ಇನ್ನೂ ಕೂಡ ಶಾಕಿನಲ್ಲಿ ಇದ್ದಾರೆ. ಹೌದು, ಎಷ್ಟೋ ಜನಕ್ಕೆ ಚಿರಂಜೀವಿ ಸರ್ಜಾ ಅವರಿಗೆ ಹೀಗೆ ಆಗಿದೆ ಎಂಬುದನ್ನು ನಂಬೋಕೆ ಆಗುತ್ತಿಲ್ಲ. ಅವರದು ಬಾಳಿ ಬದುಕಬೇಕಾದಂಥ ವಯಸ್ಸು 39 ವರ್ಷದಲ್ಲಿಯೇ ಚಿರಂಜೀವಿ ಸರ್ಜಾ ಅವರು ಸಾವನ್ನಪ್ಪಿದ್ದಾರೆ. ಚಿರಂಜೀವಿ ಸರ್ಜಾ ಅವರು ಒಂದು ಒಳ್ಳೆಯ ವ್ಯಕ್ತಿತ್ವದಂಥ ಮನಸ್ಸಿನ ಮನುಷ್ಯರಾಗಿದ್ದರು. ಯಾರಿಗೂ ನೋವು ಮಾಡದಂಥ ಒಂದು ಒಳ್ಳೆಯ ಬುದ್ಧಿ ಇತ್ತು. ಅದರಲ್ಲೂ ಚಿರಂಜೀವಿ ಸರ್ಜಾ ಅವರ ಪತ್ನಿ ಮೇಘನಾ ಮತ್ತು ಅವರ ತಂಬ ಧ್ರುವ ಸರ್ಜಾ ಅವರಿಗೆ ಆಗುವಂತಹ ನೋವು ತುಂಬಾ ದೊಡ್ಡದು. ಹಿಂದೆ ನಿಮಗೆ ಗೊತ್ತಿದ್ದರೆ ಶ್ರುತಿ ಹರಿಹರನ್ರವರು ಅರ್ಜುನ್ ಸರ್ಜಾ ಅವರ ಮೇಲೆ ಮೀಟೂ ಆರೋಪವನ್ನು ಹೊರಿಸಿದ್ದರು. ಆ ಒಂದು ಆರೋಪವನ್ನು ಹೊರಿಸಿ ಆ ಒಂದು ಸರ್ಜಾ ಕುಟುಂಬಕ್ಕೆ ಕೆಟ್ಟ ಹೆಸರನ್ನ ತರೋದಕ್ಕೆ ಪ್ರಯತ್ನವನ್ನು ಮಾಡಿದ್ದರು. ಅದಾದ ನಂತರ ಧ್ರುವ ಸರ್ಜಾ ಅವರು ಶ್ರುತಿ ಹರಿಹರನ್ರವರಿಗೆ ಮೀಡಿಯಾದ ಮುಂದೆ ಓಪನ್ ಆಗಿ ಚಾಲೆಂಜ್ ಮಾಡಿದ್ದರು. ಈ ರೀತಿಯಾದಂತಹ ಒಂದು ತಪ್ಪು ಆರೋಪವನ್ನು ಅವರ ಮೇಲೆ ಹಾಕುತ್ತಿದ್ದೀಯಾ ಅಂತ ಕೂಡ ಅವರಿಗೆ ಮೀಡಿಯಾ ಮುಂದೆ ಹೇಳಿದ್ದರು. ಈ ವಿಚಾರದ ಬಳಿಕ ಶ್ರುತಿ ಹರಿಹರನ್ರವರು ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿ ಚಿತ್ರರಂಗದಿಂದ ಸ್ವಲ್ಪ ದೂರ ಹೋದರು. ನಿನ್ನೆ ಚಿರಂಜೀವಿ ಸರ್ಜಾ ಅವರ ಸಾವಿನ ಬಳಿ ಮತ್ತೆ ಶ್ರುತಿ ಹರಿಹರನ್ ಏನಾದರೂ ಕೀಟೆಯನ್ನು ತೆಗೆಯುತ್ತಾರಾ ಅಥವಾ ಏನಾದರೂ ವ್ಯಂಗ್ಯವಾಗಿ ಮಾತನಾಡುತ್ತಾರಾ ಎಂದು ಸರ್ಜಾ ಅವರ ಫ್ಯಾನ್ಸ್ಗಳು ಕಾದಿ ಕುಳಿತಿದ್ದರು. ಆದರೆ ಅದು ಹಾಗಾಗಲಿಲ್ಲ. ಶ್ರುತಿ ಹರಿಹರನ್ರವರು ಒಂದು ಪತ್ರದ ಮೂಲಕ ಚಿರಂಜೀವಿ ಅವರಿಗೆ ಸಂತಾಪವನ್ನು ಸಲ್ಲಿಸಿದ್ದಾರೆ. ಅದಷ್ಟೇ ಅಲ್ಲದೆ ಅವರು ಮೇಘನಾ ರಾಜ್ ಅವರಿಗೂ ಕೂಡ ಒಂದು ಮಾತನ್ನು ಹೇಳಿದ್ದಾರೆ. ಶ್ರುತಿ ಹರಿಹರನ್ರವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹೀಗೆ ಹಾಕಿದ್ದಾರೆ, ಹಾರ್ಟ್ ಬ್ರೋಕನ್ ಅಂಡ್ ಕಂಪ್ಲೀಟ್ಲಿ ಇನ್ ಶಾಕ್, ರೆಸ್ಟ್ ಇನ್ ಪೀಸ್ ಚಿರು. ಇದಾದ ನಂತರ ಕೆಳಗೆ ಮೇಘನಾ ರಾಜ್ ಅವರನ್ನು ಟ್ಯಾಗ್ ಮಾಡಿ ಮೆನಿ ಮೆನಿ ಪ್ರೇಯರ್ಸ್ ಅಂಡ್ ಸ್ಟ್ರೆಂತ್ ಇವರ್ ವೇ ಎಂದು ಅವರ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿಕೊಂಡಿದ್ದಾರೆ. ಇಲ್ಲಿ ಅವರು, ನಾನು ತುಂಬ ಶಾಕ್ ಆಗಿದ್ದೇನೆ ಹೀಗಾಗಿರೋದು, ಚಿರಂಜೀವಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹೇಳಿ ಮೇಘನಾ ರಾಜ್ ಅವರಿಗೆ ಇದನ್ನೆಲ್ಲ ತಡ್ಕೊಳ್ಳುವ ಒಂದು ಶಕ್ತಿಯನ್ನು ಕೊಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಎಂದು ಶ್ರುತಿ ಹರಿಹರನ್ರವರು ಅವರ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕಿದ್ದಾರೆ. ಚಿರಂಜೀವಿ ಸರ್ಜಾ ಅವರು ಯಾರೊಂದಿಗೂ ದೇಶವನ್ನು ಕಟ್ಟಿಕೊಂಡವರು ಅಲ್ಲ. ಎಲ್ಲರ ಜೊತೆ ತುಂಬ ಒಳ್ಳೆಯದಾಗಿ ನಡೆಕೊಂಡಿದ್ದಂತಹ ಚಿರಂಜೀವಿ ಸರ್ಜಾ ಅವರಿಗೆ ಈ ಒಂದು ಸಣ್ಣ ವಯಸ್ಸಿನಲ್ಲಿ ಹೀಗಾಗಬಾರದಿತ್ತು. ಚಿರಂಜೀವಿ ಸರ್ಜಾ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಕೂಡ ನಾವು ಕೇಳಿಕೊಳ್ಳೋಣ.